ನಿಂತಿರುವ ವೀರಬಬ್ಬೆಯನ್ನಿಟ್ಟು ಹರ್ಪಟ್ಟಿಸಲು ಸಪ್ತ ಲೋಕಗಳು ಅರ್ಪಿತ ಶಬ್ದ ಕೇಳಿ ಅಭ್ಯುಪವಾಗ್ಲಿ ನೇತ್ರದ ಕರ್ಮ ಇಬ್ಬಾಗವಾಗಿ ಅಪ್ಪನ ಬಳಿಯನ್ನ ಪಾದಕ್ಕೆ ಶರಣಾಗತಿ ಹಾಕುವ ಘಾತಕ್ಕೆ ಸಪ್ತಾಬ್ದಿಗಳ ಕುದಿ ನಿಕ್ಕುವ ಜಲದಂತೆ ತಳಬಳಗೊಂಡು ಮಾತಾಂಡ ಮಂಡಲಕ್ಕೆ ಹರಿದವ ಊರಿನ ಕೊರದ ಹಳ್ಳಿಯ ಹೆದ ತಾಳ್ಮಂಡಕ್ಕೆ ಹಂತ ಪರ್ವತಗಳು ನಡುನತ್ತಿನ ಬೆರಳಿಕ್ಕೆ ಇದು ಅಲ್ಲದೆ ಸಂಘ ಮೊದಲಾದ 56 ದೇಶಗಳು ಎದುರಾದರೂ ಸರಿಯಾಗಿ ಎಲ್ಲ ಶಬ್ದಕ್ಕೆ ಮಹಾಮಹಿಂದ ಕಪ್ಪವನ್ನು ತಂದೊಪ್ಪಿಸದಿದ್ದರೆ ಅವರ ಕಲ್ಪ ಹಿಪ್ಪಾಗ ಮಾಡಿ ಮಾಂಸವನ್ನು ಕಡೆಗೆ ತೆಗೆದು ಕರ್ತೂರರ ವಿವಾಹಕ್ಕೆ ಅಪೂರ್ಣವನ್ನು ಸಮರ್ಥ ಮಾತೃ ವೀರಾದಿ ವೀರ ದೇಶಕ್ಕೆ ಬಂದ ಪ್ರಖ್ಯಾತ ಕೌಟಿಕ ಮಹಾರಾಜನದು ದಂಧನಲ್ಲೊಂದು ಸೇವೆಯನ್ನು ನೋಡಿದ ಭಾರತಿ ಈ ಸುಂದರವಾದ ಸಭಾಮಂತ್ರಾಸನಕ್ಕೆ ಬಂದ ಕಾರಣವೇನೆಂದರೆ ಏನು ದೇವ ಬಾಲಕರು ಎಲ್ಲಾರೆಯೂ ಎಣ್ಣ ಕಟ್ಟಾಳ ಎತ್ತ ದಟ್ಟನೆಯನ್ನ ಪಟ್ಟಣಕ್ಕೆ ಬಂದು ಕಪ್ಪವನ್ನು ಕೊಟ್ಟಿರುವರೋ ಇಲ್ಲವೋ ಎನ್ನನ್ನು ಲೆಕ್ಕಿಸದೇ ಇರುವವರು ಮಿಕ್ಕಿದ ಬಕ್ಕನ್ನಿಂಗಳ ಕಕ್ಕನೆ ಬರುದಿಕ್ಕುವ ಕಾರಣ ಬರೋಣವಾಯಿತು ಕಂಡಿಯ ಭಾರತೆ ಇದೇ ನಾನು ಬಂದ ಸಂಗತಿ ಪೀಠವನ್ನು ಅಲಂಕರಿಸಿದ ಜಾಗೃತಿ ನೀವು 14 ಲೋಕಗಳ ಸಂಚಾರ ಮಾಡಿ ಬಂದಿರಬಹುದು. ನಾರದರೆ ಯಾವ ಲೋಕದಲ್ಲಿ ಏನು ಹೊಸ ವರ್ತಮಾನ ನಡೆದಿರಬಹುದು. ಸ್ವಾಮಿ ನಾರದರೆ ಚೆನ್ನಾಗಿ ಹೇಳು, ಸಂತೋಷ ಪಡುವ ಮುನಿಪ ಇಷ್ಟೇ ನೋಡಿ ಅಂತ ಹೇಳುವನ ಕೇಳು. ಚೆನ್ನಾಗಿ ಹೇಳು ಸ್ವಾಮಿ ನಾರದರೆ.
ಕೇಳು. ಚೆನ್ನಾಗಿ ಹೇಳು ಸ್ವಾಮಿ ನಾರದರೆ. ಕೈಲಾಸ ವೈಕುಂಠ ಸತ್ಯ ಲೋಕಗಳನ್ನು ದರ್ಶನ ತೆಗೆದುಕೊಂಡು ಅಷ್ಟ ದಿಕ್ಕು ಪಾಲಕರ ಪುರಂಗಳ ಸಂಚಾರಿಸಿ ಅವರು ಕ್ಷೇಮ ವಿಚಾರಣ ಹೊಂದಿಸಿ ಸಂತೋಷ ಪಟ್ಟು ಅಲ್ಲಿಂದ ಮೆಲ್ಲನೆ ಭೂಲೋಕಕ್ಕೆ ಬಂದನು. ಭರ ಭರ ಸ್ವಾಮಿ ನಾರದರೆ. ದಾನವೇಂದ್ರ ಸ್ವಾಮಿ ನಾರದರೆ. ಅಂಗ ವಂಗ ಕೈಂಗ ಮಗದ ಮೊದಲಾದ ದೇಶಾಂಗಗಳಲ್ಲಿ ತಿರುಗಿ ನಾನು ನಿಮ್ಮೆಲ್ಲಿಗೆ ಬಂದೆ ರಾಜ. ಸಂತೋಷವಾಯಿತು ಸ್ವಾಮಿ ನಾರದರೆ. ದಾನವೇಂದ್ರ ಸ್ವಾಮಿ ನಾರದರೆ. ನಿನ್ನಂತ ಪರಾಕ್ರಮಿಯು ಭರ ನಿನ್ನಂತ ದೈವರನು ಭರ ನಿನ್ನಂತ ಸೌಭಾಗ್ಯವಂತನ ಭರ ಭರ ಸ್ವಾಮಿ ನಾರದರೆ. ಈ 56 ದೇಶಗಳಲ್ಲಿ ನಾನು ಎಲ್ಲಿ ನೋಡಲಿಲ್ಲ, ಎಲ್ಲಿ ಕಾಣಲಿಲ್ಲ. ಭರ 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 ಸ್ವಾಮಿ ನಾರದರೆ. ನಿನ್ನಂತ ನಹಿನರಾಜ ಚಂದ್ರಲೋಕದಲ್ಲಿ ಬೆಳಗುತ್ತಾಲಿರುವರು. ಇದು ಆಗಿರಲಿ. ದಾನವೇಂದ್ರ ಸ್ವಾಮಿ ನಾರದರೆ. ಆದ ಕಾರಣ ದೊರೆಯೇ ಸಮೀಪದಲ್ಲೇ ನಿನಗೆ ಒಂದು ಕುಂದು ಬರುತ್ತದೆ. ಆದ ಕಾರಣ ನಾನು ನಿಮ್ಮೆಲ್ಲಿಗೆ ಬಂದೆ ರಾಜ. ಅದು ಏನು ಬರುವುದು ಸ್ವಾಮಿ ನಾರದರೆ. ಕಮಲಾವತಿಯಲ್ಲಿ ನಡೆದ ವಾರ್ತ ಎಷ್ಟು ಹೇಳಿದರೆ ತೀರದು. ಅದು ಏನು ಸ್ವಾಮಿ ನಾರದರೆ. ಅಪರೂಪದ ಪಟ್ಟಣಕ್ಕೆ ನಿನ್ನ ಪಟ್ಟಣ ವೈಭವವು ಸರಿ ಹೋಗದು. ಅದು ಯಾತಕ್ಕೆ ಸರಿ ಹೋಗದು ಸ್ವಾಮಿ ನಾರದರೆ. ಈ ವರ್ತಮಾನವನ್ನು ಕೇಳಿದ ಇಲ್ಲವ ರಾಜ ಎಂದು ವರ್ಣವಾಯಿತು ಕನ್ಯಾ ರಾಜೇಂದ್ರ. ಮುನಿಕುಲ ಪಾವನನಾದ ನಾರದರೆ. ದಾನವೇಂದ್ರ ಒಮ್ಮೆಂದ ಒಮ್ಮೆ ಎಂಥ ಮಾತನ್ನಾಡಿದರೆ ಸ್ವಾಮಿ. ಹಾ ಆ ಕಮಲಾವತಿ ಪಟ್ಟಣಕ್ಕೆ ಎನ್ನ ಪಟ್ಟಣವು ಸರಿ ಇಲ್ಲ ಎಂದು ನುಡಿದರಲ್ಲ. ಹಾ ಈ ಪಟ್ಟಣದ ಶೃಂಗಾರಕ್ಕೆ ಏನಾದರೂ ಕಡಿಮೆ ಹಾಕಿರಬಹುದು ಹೇಗೆ. ಹಾ ಅಹೋ ಸ್ವಾಮಿ ನಾರದರೆ. ದಾನವೇಂದ್ರ ನಾನು ಸಾಮಾನ್ಯ ಬಲಾಢ್ಯನೆಂದು ತಿಳಿಯಬೇಡ. ಹಾ ಹೋಗಿರ ಈ ಕಮಲಾವತಿ ಪಟ್ಟಣವನ್ನು ಇಟ್ಟು ಹಾ ಎನ್ನ ಅರ್ಥದ ಸರ್ವತ್ರಾಣ ಏನಿರಲಿ ಹಾ ಹಾಗೆ ಅಂತ ಮಾತನಾಡುವರ ಸ್ವಾಮಿ. ಹಾ ಅಹೋ ಸ್ವಾಮಿ ನಾರದರೆ. ದಾನವೇಂದ್ರ ಹಾಗಿರಲಿ ಹಾ ಸಮೀಪದಲ್ಲಿ ಏನದೊಂದು ಕೊಂದು ಬರುವುದಂತ ನೀವು ನನಗೆ ಹೇಳಿದ್ರಲ್ಲ. ಹಾ ಅದು ನನಗೆ ತಿಳಿಯಲಿಲ್ಲ. ಹಾ ಎನ್ನ ಮನಕ್ಕೆ ಸಂದೇಹ ಆಪದ ಮಾತಾಡಿ ಬರುವದ. ಹಾ ಈ ಸಂಶಯನ್ನು ಬಿಡಿಸು. ಹಾ ಎನ್ನ ಮನದ ಸಂಶಯನ್ನು ಬಿಡಿಸು ಮುನಿಪ. ಆಯ್ತೇ ನೋಡು ಇವರಿಗೆ ಗ್ರಹ ಪಾಪ. ಅಪ್ಪ ಕೌಂಡಿಗ ಮಹಾರಾಜನೇ, ನಾನು ಕಂಡ ಸುದ್ದಿಯನ್ನು ಹೇಳ್ತೀನಿ, ಕಿವಿಗೊಟ್ಟು ಕೇಳು. ಅದು ಏನು ಚೆನ್ನಾಗಿ ಹೇಳುವಂತನಾಗ ಸ್ವಾಮಿ ನಾರದರೆ. ಅದು ಏನೆಂದರೆ, ಅದು ಏನು ಸ್ವಾಮಿ ನಾರದರೆ. ಮೊದಲು ನಿನ್ನಿಗೆ ಕೊಡುತ್ತನೆಂದು ಹೆಸರಿಟ್ಟ ಕನ್ಯೆಯನ್ನು ಈಗ ಶ್ರೀಕೃಷ್ಣನ ಮಗನಾದ ಮನ್ಮಥನಿಗೆ ನಿಮ್ಮ ಮಾವನಾದ ಕಮಲೇಶನು ಮಾತು ಕೊಟ್ಟು ತನ್ನ ಭಂಡಾರದಲ್ಲಿ ಇದ್ದ ದ್ರವವನ್ನು ಖರ್ಚು ಮಾಡಿ ಮಹಾ ಸಂಭ್ರಮದಿಂದ ಲಗ್ನ ನಡೆಸುವುದಕ್ಕೆ ಪ್ರಯತ್ನ ಮಾಡಿರುವನು. ಭಲ ಭಲ ಸ್ವಾಮಿ ನಾರದರೆ. ನೋಡಿ ನೋಡಿ ಆ ದನಗಳು ಕಾಯುವ ಕೊಲ್ಲನು ಕೂಡ ಬೀಗತನವನ್ನು ಮಾಡಬಹುದೇ? ಭಲ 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 ಸ್ವಾಮಿ ನಾರದರೆ ಮಾಡಿರುವುದೇ. ದಾನವೇಂದ್ರ ಸ್ವಾಮಿ ನಾರದರೆ. ನಾನು ಎಂದಿಗೆ ಸುಳ್ಳು ಹೇಳುವನಲ್ಲ. ಈಗಲೇ ಆ ಶ್ರೀಕೃಷ್ಣನು ತನ್ನ ಮಗನನ್ನು ಕರೆಸಿಕೊಂಡು ಸಂಭ್ರಮದಿಂದ ಪ್ರಯಾಣ ಮಾಡಿರುವನು. ಭಲ ಭಲ ಸ್ವಾಮಿ ನಾರದರೆ. ನಾನು ನೋಡಿ ಬಂದೆ ರಾಜ. ಸ್ವಾಮಿ ನಾರದರೆ. ಆ ಸಂಭ್ರಮನೆಂದು ಏನಂತ ಹೇಳಿದೆ. ಅದು ಏನು ಸ್ವಾಮಿ ನಾರದರೆ. ಅದಕ್ಕೂ ನಾವೇನು ಮಾಡೋಣ? ನೀನು ಈಗಲೇ ಕಮಲವತಿಗೆ ಹೋದರೆ ರತಿಯು ದೊರೆಯುತ್ತಾಳೆ. ಭಲ ಇಲ್ಲವಾಗೆ ಎಷ್ಟು ಮಟ್ಟಿಗೆ ಸಿಗುವುದಿಲ್ಲ. ಇನ್ನಿಷ್ಟದಂತೆ ಹೋಗಿ ಬರುವಂತನಾಗುತ್ತದೆ ಸ್ವಾಮಿ ನಾರದರೆ. ದಾನವೇಂದ್ರ ಸ್ವಾಮಿ ನಾರದರೆ. ಆ ರತಿಯ ಸೌಂದರ್ಯವು ಎಷ್ಟಂತ ಹೇಳಿದೆ. ಅದು ಎಷ್ಟು ಸ್ವಾಮಿ ನಾರದರೆ. ಸೊಂಡೆ ಹಣ್ಣಿನಂತ ತುಡೆಯು, ಭಲ ಬಾಳೆ ದಿಂಡಿನಂತ ತೊಡೆಯು, ಭಲ ನಿಂಬೆ ಹಣ್ಣಿನಂತ ಆ ಭುಜಗಳು, ಭಲ ಚಂದ್ರನಂತೆ ಥಳ ಥಳ ಒಳೆಯುವ ಆ ಮುಖವು, ಭಲ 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 ಸ್ವಾಮಿ ನಾರದರೆ. ಅಂತ ಸುಂದರಿಯನ್ನ ಪುಂಡನಾದ ಮನ್ಮಥನ ಲಗ್ನ ಮಾಡಿಕೊಂಡು ಹೋದ ಮೇಲೆ ಫಲವೇನು ರಾಜ? ಸ್ವಾಮಿ ನಾರದರೆ ಏನು ಮಾತನಾಡಿದ್ರ? ಆ ರತಿಯನ್ನು ಬಿಡದವಕ್ಕೆ ನೀನೇನು ಕೈಲಾಗದವನೇ? ಸ್ವಾಮಿ ಏನು ಮಾತನಾಡಿದ್ರ ಸ್ವಾಮಿ ನಾರದರೆ? ನೀನೇನು ಕೈಯಲ್ಲೇನೋ ಬಳೆಯನ್ನು ಸುತ್ತಿರುವೇ ಹೇಗೆ? ದಾನವೇಂದ್ರ ಸ್ವಾಮಿ ನಾರದರೆ. ಆ ಕಮಲನು ನಿನ್ನನ್ನು
ಬಹಳ ಆಶ್ಚರ್ಯ ಮಾಡದಂತೆ ತೋರುತ್ತದೆ. ಆದ್ರೆ ನಿನ್ನನ್ನು ಬರಬೇಕಂತೇಳಿ ಪತ್ರನ್ನ ಬರಲಿಲ್ಲವೇ? ಎಷ್ಟು ಹೀನವಾಯ್ತು ನೋಡು. ನಿನ್ನಯ ಭೀಕರ ಎತ್ತಲಡಿಗಿತು ದಾನವೇಂದ್ರ, ಸದ್ಗುಣ ಸಾಂದ್ರ